അൽഹംദുലില്ലാ നവല്ലറു കൂട അത്യന്ത നിരീക്ഷയന്ത കയ്യത്തിദ ഷൈഖുനാ വസയ്യിദുനാ ഇബ്രാഹിമുൽ ഖലീലുൽ ബുഖാരി തങ്ങൾ ഇന്ത അന്താരാഷ്ട്രീയ മട്ടത്തിൽ അഹ്ലു സുന്നത്തി വൽ ജമാഅത്തിനാ അധികൃതനായ കറാഗി നാവു ഷൈഖുനാ പൺമുള ഉസ്താദനവറ ജാമിയ ഹിക്കമിയ എംബ സംസ്ഥയിൽ കലിയുവാക അതിര ഹത്തിരണേ ഇതേ മഅദിൻ എംബ സംസ്ഥേ അല്ലെ ആരംഭ ഘട്ടത്തിൽ ഒന്ന് പുട്ട ഒന്ന് മസീദി എന്ന് ആരംഭ കൊണ്ടിത്തു ഷൈഖുനാ ഇബ്രാഹിമുൽ ഖലീൽ ബുഖാരി തങ്ങളുടെ വറ ആ സംസ്ഥയെ ആരംഭ ആദര ഈഗ മലപ്പുറം പട്ടണ ആശ്ചര്യചകിതവാകിനോട് വരീത്തിയല്ലി 150 എക്കരയിന്തലു വിശാലവാദ ജാഗതല്ലി 30-35 സാവിരദഷ്ടു ബർവ വിദ്യാർത്ഥികളു കലിയുവ എന്തുവരണ്ണു കൂടെ ചകിതു കൊലിസുവ ഒന്ന് ബൃഹത്താദ ഒന്ന് സംസ്ഥയായി ഇവത്തും മഅദിൻ ബെളുതി നിന്തിദി ഇൻഷാ അല്ലാ ഈ ബർവ ഡിസംബർനല്ലി മഅദിന വൈസന്യം എന്ത് കരയൽപ്പെടുവ ഐതിഹാസികവാദ ഒന്നു സമ്മേളനടിയിൽ വരുവാക തവെല്ലറു കൂടെ അതക്കിന്ത മുഞ്ചനോ അന്തോ അല്ലെങ്കിൽ തെരളി ആ സംസ്ഥയെ നമ്മെ കാണേ കണ്ടിത്തുവാകിയോ അഹ്ലു സുന്നത്തി വൽ ജമാഅത്തിന് ഉലമാകളികെ അവർ ഇഖ്ലാസിനിന്ത മുന്നുക്ക് പോവാക അവർക്ക് അള്ളാഹു കൊടുവ തൊട്ട് ആശീർവാദമാകിയതു അതേനെട്ടിനല്ലി നമ്മ അൽ ഖാദിസ ഷൈഖുനാ കാവൽക്കട്ട ഹസ്രത്ത് 25 വർഷകളിന്ത ഈ കാവൽക്കട്ടയ ചിത്രണവണ്ണേ ബദലായിസിദന്ത ഒന്ന് മഹാൻ വ്യക്തിത്വ സുന്നി കർണാടകത്തെ പ്രതിയൊപ്പുരയു കൂടെ ഈ പരിചയവിധി ഉത്തര കർണാടകയ്ക്ക് ഹോഗിരി ദക്ഷിണ കർണാടകയ്ക്ക് ഹോഗിരി ഇന്ന് കർണാടകത്തെ യാവ കടകളിൽ ഷാഫിഈ ഹനഫി ഉലമാകളിലെ ചിരപരിചിതരാകിരുവ ഷൈഖുനാ കാവൽക്കട്ട ഹസ്രത്ത് അൽഹംദുലില്ലാ 30 എക്കറയഷ്ടു വിശാലവാദ ജാഗ ഖരീദി മാടിദ്ദാരെ ദൊഡ്ഡ ദൊഡ്ഡ ബൃഹത്താദ യോജനയാകിദെ ആരംഭിസി 2 വർഷം മാത്ര ആക്തായിരുവദീഗ ഈഗാഗലേ കർണാടകത്തെ 20 മിക്ക ജില്ലയ മക്കളു ഇല്ലി കളിയുത്തിദ്ദാരെ അത്യന്ത കടുബട കുടുംബദിന്ത ബന്ധവരു ധാർമ്മികവാഗി തീര ഹിന്ദുളിത മക്കളു ആദരെ അൽഹംദുലില്ലാ ഇല്ലിഗ ബന്ധു ഉത്തമമായി കലിതാക രാജ്യമട്ടത SSF പ്രതിഭോത്സവ നടതാക അനേകാറു പ്രഥമ സ്ഥാനങ്ങളെന്നവരു കിട്ടിച്ചുകൊണ്ടു മാത്രമല്ല ഇന്നിത്ര അനേകാറു സ്പർദ്ധാ കാര്യക്രമങ്ങളിൽ 24 ദിനങ്ങളിന്ത ഈ ഒന്ന് വേദിക്കയല്ലി കോംബാക്ട് എന്ന് കറിയൽപ്പെടുവന്തു ടാലന്റ് ഫെസ്റ്റ് വിദ്യാർത്ഥികള ഒതിയുന്ന നടിയുച്ചായിത്തു സുമാറു 70 ബർവ സ്പർദ്ധകളാകിവേ അത്യന്ത ആകർഷണീയമായ സ്പർദ്ധകളാകിത്തു അൽഹംദുലില്ലാ ആ രീതി മക്കളുടെ ബെലിസുവല്ലി ആ ഹസ്രത്ത് റവറ നേതൃത്വം ഈഗ ഹസ്രത്ത് റവറ ഹേളിദരു നിമഗൊത്തിരബഹുദു അനിവാസി കാര്യകർത്തരു അവരാകിദ്ദാരെ ഈ സംസ്ഥകളെ ബെന്നുലുബു നമ്മ എല്ല സുന്നി സംസ്ഥകളിലെ ബെന്നുലുബാകിരുവുദു ഗൾഫ് രാഷ്ട്രങ്ങളിലിരുവ നമ്മ അനേകാറു കാര്യകർത്തരു അവര നിറവിനിന്ദാകിദ ഈ സംസ്ഥ മുണ്ടുകുത്തിരുവുദു ആദരെ അല്ലിന ശോചനീയവാദ ദുസ്ഥിതി നമ്മ സംസ്ഥകളെല്ലാം മുണ്ണുകിസുകൊണ്ടു ഹോഗലു തുമ്പ പടബാരദ പാടുപെടുത്തിദേവേ നമ്മ ഉലമാകൾ എല്ലാരും കൂട രാത്രി ഹകലെന്തില്ലത് നിത്യപ്പെട്ടു കഷ്ടപ്പെട്ടു ഈ സംസ്ഥ എന്നവർ കട്ടിബെളസുവാക നമഗേനാദരൂ അവരൊന്നിക കൈജോടിസി നീവ് നോടിരി ഇവത്ത് ഈ മജ്ലിസിഗെ ദാവണഗെരെ ജില്ലയ ജഗളൂരിനിന്ത ബന്ധവരിദ്ദാരെ അത്ത കൊപ്പള ജില്ലയ താവരഗെരെയിന്ത ബന്ധവരിദ്ദാരെ ബംഗളൂരിനിന്ത മൈസൂരിനിന്ത ഈ മജ്ലിസിഗാകി പ്രതി തിങ്കളു ബറുവരിദ്ദാരെ അത്ത തുമുകൂരിനിന്തലു ഹാവേരിയിന്തലു ഈ മജ്ലിസിഗെ പ്രതി തിങ്കളു ബറുവരിദ്ദാരെ ഇവരെല്ലാരും കൂടെ ബർത്തിരുവുദു ഈ ഉലമാകള ഈ കെലസുകളൊന്നിക കൈജോടിസലു ബേക്കാകിദെ ഈ സംസ്ഥ ಬೇಕಾಗಿ ನಾವು ಹಲವು ಕಡೆಗಳಿಗೆ ಹೋದಾಗ ಸಹಕಾರ ನೀಡಿದ ಸಹಾಯ ಮಾಡಿದ ಹಲವರಿದ್ದಾರೆ ಯಾರನ್ನು ಕೂಡ ಮರೆಯಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ ಈ ಮಜಲಿಸ್ನಲ್ಲಿರುವ ನಸೀರಾಕರಿಂದ ಹಿಡಿದು ವೇದಿಕೆಯಲ್ಲಿರುವ ಅನೇಕಾರು ಉಮರಾಗಳಿದ್ದಾರೆ ನಮ್ಮ ಕತ್ರ ಸಮಿತಿಯ ಹಸನ್ ಇಲ್ಲಿ ನಮ್ಮ ಈ ಸಭೆಯಲ್ಲಿ ಆಗಮಿಸಿದ್ದಾರೆ ಮಾತ್ರವಲ್ಲ ನಮ್ಮ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ದೊಡ್ಡ ಕಾರ್ಯಕ್ರಮವಿದೆ ತುಂಬಾ ಕಿತಾಬುಗಳು ಕೊಡಬೇಕೆಂದು ಹೇಳುವಾಗ ದೊಡ್ಡ ಮೊತ್ತವನ್ನು ತನ್ನ ಮೊನ್ನೆಯಷ್ಟು ಹುಟ್ಟಿದ ಅಮೀನ್ ಎಂಬ ಮಗನ ಹೆಸರಲ್ಲಿ ಖತ್ತರ್ ಸಮಿತಿಯ ಅಧ್ಯಕ್ಷರಾಗಿರುವ ಕಬೀರಾಕರ್ ಅವರು ನೀಡಿದ್ದಾರೆ ಅಲ್ಲಾಹು ತಾಲ ಗಲ್ಫ್ ರಾಷ್ಟ್ರಗಳಲ್ಲಿರುವ ಈ ನಾಡುಗಳಲ್ಲಿ ನಮ್ಮ ಈ ಸಂಸ್ಥೆಯೊಂದಿಗೆ ಕೈಜೋಡಿಸುವ ಸರ್ವರಿಗೂ ಕೂಡ ಬರಕತ್ತನ್ನು ಇಜ್ಜತ್ತನ್ನು ಸಂತೋಷ ನೆಮ್ಮದಿಯನ್ನು ಆಫಿಯತ್ ಆರೋಗ್ಯವನ್ನು ಅಲ್ಲಾಹು ತಾಲ ಕರುಣಿಸಲಿ ಎಂದು ನಾವು ಪ್ರಾರ್ಥಿಸುತ್ತಿದ್ದೇವೆ ಈ ಪ್ರಾರ್ಥನೆ ಮಾತ್ರವೇ ನಮಗೆ ನೀಡಲಿಕ್ಕಿರುವುದು ಇನ್ಶಾ ಅಲ್ಲಾ
ಇನ್ನು ಕೇವಲ ಗಲ್ಫಿಗೆ ಮಾತ್ರ ಅಲ್ಲ, ನಿಮಗೆ ಕೂಡ ನಾವು ನಿಮ್ಮೊಂದಿಗೆ ಕೂಡ ಬರ್ತೇವೆ. ಕಾರಣ ಪಡುಬಿದ್ರಿಯಿಂದ ಕೆಲವು ಯುವಕರು ಬಂದು ಹಜರತ್ರೊಂದಿಗೆ ಹೇಳಿದರು, ಹಜರತ್ರವರೇ ನಿಮ್ಮ ಸಂಸ್ಥೆಗೆ ತಿಂಗಳಿಗೆ ಏನಾದರೂ ನಮಗೂ ಕೊಡಬೇಕೆಂಬ ಆಸೆ ಇದೆ, ಆದ್ದರಿಂದ ನೀವು ಇಷ್ಟರವರೆಗೆ ರಿಸೀವರ್ಗಳನ್ನು ಇಟ್ಟಿಲ್ಲ, ನಾವೇ ಕಲೆಕ್ಟ್ ಮಾಡಿ ತಿಂಗಳಿಗೆ ತರ್ತೇವೆಂದು ಹೇಳಿ ಅಲ್ಲಿನ ಕೆಲವು ಯುವಕರು, ಕಾಪು ಪ್ರದೇಶದ ಯುವಕರು ಕಲೆಕ್ಟ್ ಮಾಡಿ ತಿಂಗಳಿಗೆ ತರ್ತಿದ್ದಾರೆ. ಮುಲ್ಕಿಯ ರಫೀಕ್ ಅವರು ಅಲ್ಲಿನ ಸುತ್ತಮುತ್ತಲಿನ ಕೆಲವು ಯುವಕರೊಂದಿಗೆ ಸೇರಿ ತಿಂಗಳಿಗೆ ತಂದು ತರುತ್ತಿದ್ದಾರೆ. ಆದ್ದರಿಂದ ಇನ್ಶಾ ಅಲ್ಲಾ ಇಲ್ಲಿನ ಹತ್ತಿರದ ನಾಲ್ಕೈದು ಜಿಲ್ಲೆಗಳಿಗೆ ನಾವು ನಿಮ್ಮೊಂದಿಗೆ ತಿಂಗಳಿಗೆ ನಮ್ಮ ಈ ಅಲ್ಕಾದಿಸ ಸಂಸ್ಥೆಗೆ ಸಹಕಾರ ನೀಡಲು ಬೇಕಾಗಿ ಹಜರತ್ರವರ ಈ ಐತಿಹಾಸಿಕವಾದ 30 ಎಕರೆ ಜಾಗದಲ್ಲಿ ಬರುವ ಸುಮಾರು 200 ಬಡ ಕುಟುಂಬಗಳಿಗಿರುವ ಮನೆ ನಿರ್ಮಾಣ, ವಿಕಲಚೇತನರಿಗಿರುವ ಅನೇಕಾರು ಬಡ ಮಕ್ಕಳಿಗಿರುವಂತಹ ಸುಂದರವಾದ ವ್ಯವಸ್ಥೆ, ಇದಕ್ಕೆ ಸಹಕಾರ ನೀಡಲಿಕ್ಕೆ ಇರುವಂತಹ ಆ ಕೈಕರ್ಯದಲ್ಲಿ ಕೈ ಜೋಡಿಸಲು ಬೇಕಾಗಿ ಹಜರತ್ರವರು ಈಗಾಗಲೇ ಹೇಳಿದರು, ತಿಂಗಳಿಗೆ ಎಷ್ಟು ನಿಮಗೆ ಸಾಧ್ಯವಿದೆಯೋ ಅಷ್ಟು ನಿಮ್ಮ ನಿಮ್ಮ ಕೈಗೆ ನಿಮ್ಮ ಹತ್ತಿರ ಈಗ ಒಂದು ಒಂದು ಅಪ್ಲಿಕೇಶನ್ ಫಾರ್ಮ್ ಅನ್ನು ನಾವು ತರ್ತಿರುವಾಗ ಸಾಧ್ಯವಿದ್ದವರೆಲ್ಲರೂ ಕೂಡ ನಿಮ್ಮ ಅಡ್ರೆಸ್ ಅನ್ನು ಅದರಲ್ಲಿ ನಿಮಗೆ ತಿಂಗಳಿಗೆ ಕೊಡಲು ಸಾಧ್ಯವಿರುವ ಮೊತ್ತವನ್ನು ಬರೆದರೆ ಇನ್ಶಾ ಅಲ್ಲಾ ನಿಮ್ಮ ಮನೆಗೆ ತಿಂಗಳಿಗೆ ಬಂದು ಕಲೆಕ್ಟ್ ಮಾಡಲು ನಮ್ಮ ಕಾರ್ಯಕರ್ತರು ಇರುತ್ತಾರೆ ಎಂದು ಮಾತ್ರ ಹೇಳುತ್ತಾ ನಾನು ಸುದೀರ್ಘ ಪಡಿಸುತ್ತಿಲ್ಲ. ಇನ್ಶಾ ಅಲ್ಲಾ ಶೇಖುನ ಖಲೀಲ್ ಬುಖಾರಿ ತಂಗಳವರು ಇವತ್ತಷ್ಟೇ ಬಗ್ದಾದಿನಿಂದ ಬಂದರು, ಇನ್ನು ಇದು ಮುಗಿದು ತಲಕ್ಕಿಯಲ್ಲಿ ಹೋಗ್ಲಿಕ್ಕಿದೆ, ಅಲ್ಲಿಂದ ಕಂಬಳ ಬೆಟ್ಟು ರೂಸುವಿಗೆ ಹೋಗ್ಲಿಕ್ಕಿದೆ. ಆದ್ದರಿಂದ ದೊಡ್ಡ ಭಾಷಣ ಬಿಗಿಯುತ್ತಿಲ್ಲ, ಒಂದು ಎರಡು ಪ್ರೈಸ್ಗಳ ಕೊಟ್ಟು ಇನ್ಶಾ ಅಲ್ಲಾ ಉಸ್ತಾದ ಭಾಷಣ ಮಾಡ್ತಾರೆ. ಇನ್ಶಾ ಅಲ್ಲಾ ನಮ್ಮ 4 ದಿನಗಳ ಕಾಲ ನಡೆದಂತಹ ಕಾಂಬ್ಯಾಕ್ಟ್ ದಾವಾ ಸ್ಟೂಡೆಂಟ್ಸ್ ಟ್ಯಾಲೆಂಟ್ ಫೆಸ್ಟ್, ಇದರಲ್ಲಿ ಚಾಂಪಿಯನ್ ಆಗಿ ಪಡೆದಿರುವಂತಹ ವಿದ್ಯಾರ್ಥಿಗಳಿಗಿರುವ ಒಂದು ಎರಡು ಟ್ರೋಫಿಗಳನ್ನು ಇನ್ಶಾ ಅಲ್ಲಾ ಶೈಖುನಾರವರ ಅವರ ದಿವ್ಯ ಹಸ್ತಗಳ ಮೂಲಕ ಇನ್ಶಾ ಅಲ್ಲಾ ನೀಡಲಿಕ್ಕಿದ್ದಾರೆ. ಅದಕ್ಕಾಗಿ ಜೂನಿಯರ್ ಚಾಂಪಿಯನ್ ಆಗಿರುವಂತಹ ಮೊಹಮ್ಮದ್ ಸಾಹಿಲ್ ಉಜಿರೆ ಸೀನಿಯರ್ ಚಾಂಪಿಯನ್ ಆಗಿ ಸೈಯದ್ ಝೀಶಾನ್ ಸೈಯದ್ ಸುಫಿಯಾನ್ ಖಾದರಿ, ಇನ್ನು ಫಸ್ಟ್ ಬಂದಿರುವ ಚಾಂಪಿಯನ್ ಟ್ರೋಫಿಯನ್ನು ಪಡೆಯಲು ಟೀಮಿನ ಯಾರಾದರೂ ಇನ್ನು ದಾವಾ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ವರ್ಷದ ವಿದ್ಯಾರ್ಥಿ ಸ್ಟೂಡೆಂಟ್ಸ್ ಆಫ್ ದಿ ಇಯರ್ ಎಂಬ ಒಂದು ಟ್ರೋಫಿಯನ್ನು ಈ ವರ್ಷದ ವಿದ್ಯಾರ್ಥಿಯಾಗಿ ಒಬ್ಬರನ್ನು ಆಯ್ಕೆ ಮಾಡಿದ್ದೇವೆ. ಅದಕ್ಕೆ ಮುಯೀದ್ ತಾವರೆಗೆರೆ ವೇದಿಕೆಗೆ ಬರಬೇಕು, ಅವರ ತಂದೆ ಕೂಡ ಇದ್ದಾರೆ, ಅವರು ಕೂಡ ಬನ್ನಿ ಬೇಗ. ಮುಯೀದ್ ತಾವರೆಗೆರೆ ಇನ್ಶಾಅಲ್ಲಾ ನಮ್ಮ ಸಖಾಫಿ ಮಡಂತಿಯಾರ್ ಅವರ ಅಣ್ಣ ಅಬ್ದುಲ್ ರಹಮಾನ್ ಖತ್ತರ್ ನಮ್ಮ ಎಲ್ಲ ಮಕ್ಕಳಿಗಾಗಿ ಯಾವುದಾದ್ರೂ ಇದು ಎಲ್ಲ ಮಕ್ಕಳಿಗಾಗಿ ಎಲ್ಲ ವರ್ಷ ಒಂದೆರಡು ವರ್ಷದಿಂದ ಎಲ್ಲ ಮಕ್ಕಳಿಗಾಗಿ ಡ್ರೆಸ್ ಕೊಡುತ್ತಿದ್ದಾರೆ ಅಬ್ದುಲ್ ರಹಮಾನ್ ಖತ್ತರ್ ನಮ್ಮ ಸಖಾಫಿ ಉಸ್ತಾದನ ಅಣ್ಣ. ಅಲ್ಲಾಹು ತಾಲ ಅವರಿಗೆ ಬರಕತ್ತು ಇಜ್ಜತ್ತು ಸಂತೋಷವನ್ನು ನೀಡಲಿ. ಇನ್ಶಾ ಅಲ್ಲಾ ಇನಿ ನಮ್ಮೋಡು ಶೈಖುನಾ ಸಂಸಾರಿಕ್ಕು.